ನಮಸ್ತೆ ವೀಕ್ಷಕರೇ, ನಾನು ಸಂಪೂರ್ಣ ಗೌಡ. ಸಂಪೂರ್ಣ ನ್ಯೂಸ್ನ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಹಿರಿಯ ಕಲಾವಿದರಾದ ಹೊನ್ನವಳ್ಳಿ ಕೃಷ್ಣರವರು ನಮ್ಮೊಂದಿಗೆ ಇದ್ದಾರೆ. ನಮಸ್ತೆ ಅಪ್ಪಾಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಅಪ್ಪಾಜಿ, ನೀವು ಸದ್ಯ ಇವಾಗ ಹೊಸ ಚಿತ್ರದಲ್ಲಿ ನಟಿಸ್ತಾ ಇದ್ದೀರಿ, ಯಾವ ಚಿತ್ರದಲ್ಲಿ ನಟಿಸ್ತಾ ಇದ್ದೀರಿ ಅಪ್ಪಾಜಿ? ಹೊಸ ಚಿತ್ರದಲ್ಲಿ ಟ್ರೀಟ್ ಅಂತ ಒಂದು ಸಿನಿಮಾ. ಟ್ರೀಟ್ ಟ್ರೀಟ್ ಅಂತ ಕುಂದಾಪುರದಲ್ಲಿ ಶೂಟಿಂಗ್ ನಡೆಯುತ್ತೆ. ಈ ಮೊನ್ನೆ ಇದು ಮಾಡಿದ್ರು. ನಾನು ಒಬ್ಬ ಕ್ಯಾನ್ಸರ್ ಪೇಷಂಟ್. ಚಿತ್ರದಲ್ಲಿ ಶಾರ್ಟ್ ಆಯ್ತು ಅಪ್ಪಾಜಿ. ಯಾರು ಬರೋದ್ ಬೇಡ, ಬೇಡ ಶತ್ರುಗಳಿಗೂ ಬೇಡ. ನಾನು ಹೇಳದು ಇರೋವರೆಗೂ ಇಷ್ಟೇ, ನಮ್ಮ ಬದುಕಿರೋವರೆಗೂ ಬಂಗಾರ, ಆಮೇಲೆ ಸಿಂಗಾರ ಅಲ್ವಾ? ಏನೇನು ಹೂವ ತರಿಸ್ತಾರೆ ನೋಡಿ, ಏನು ಬದುಕಿದ್ದಾಗ ಅವರಾಗೆ ಇವರಾಗೆ ಅನ್ನೋ ಮುನ್ನ ಪ್ರತಿಯೊಬ್ರು ನಾವು ಹೇಗೆ ಹೌದು. ನಾನು ಮೊದಲು ಕನ್ನಡಿ ನೋಡ್ಕೊಂಡು ನಾನು ಸರಿಯಾಗಿದ್ದೀನಿ ಅಂತ ನೋಡ್ಕೊಳ್ತೀನಿ. ಎಂತ ಆಗ್ತಿದೆ ಕನ್ನಡಿ ನೋಡ್ಕೊಂಡು ಆಮೇಲೆ ಏನಿದ್ರು ನಾನು ಮುನ್ನುಗ್ಗೋದು. ನೀವು ಓಂ ಚಿತ್ರದಲ್ಲಿ ನಟಿಸಿದ್ರಿ, ಇತ್ತೀಚೆಗಷ್ಟೇ 25 ವರ್ಷ ಪೂರೈಕೆ ಆಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ. ಓಂ ಓಂ ಒಂದು ಒಳ್ಳೆ ಸಿನಿಮಾ ನಮ್ಮ, ಅಂದ್ರೆ ಪ್ರತಿಯೊಬ್ರು ಎಲ್ಲಾರು ಸೇರ್ಕೊಂಡು ಮಾಡಿದ್ದು. ಇದು ಡೈರೆಕ್ಟ್ರು, ಕ್ಯಾಮ್ರಾಮನ್, ಆರ್ಟಿಸ್ಟ್ ಹಾಗೆ ಅಂತ ಅವರವರ ಕೆಲಸನ ಅವರವರು ಪಕ್ಕ ಪಕ್ಕದಷ್ಟಾಗಿ ಮಾಡಿದ್ರು. ಹಾಗಾಗಿ ಒಂದು ಒಳ್ಳೆ ಸಿನಿಮಾ ಆಯ್ತು. ಅಪ್ಪಾಜಿ, ನೀವು ಮತ್ತು ಪುನೀತ್ ಸರ್ ಕಾಂಬಿನೇಷನ್ ನಲ್ಲಿ ಚಲಿಸುವ ಮೋಡಗಳು ಚಿತ್ರ ಸಾಂಗ್ ಶಿವ ಕಾಣದಂತೆ ಮಾಯವಾದನು, ಇವಾಗ್ಲೂ ಕೂಡ ಆ ಸಾಂಗ್ ಜನರು ಕೇಳ್ತಾರೆ, ಅದ್ರ ಬಗ್ಗೆ ಅಭಿಪ್ರಾಯ ಅಪ್ಪಾಜಿ? ಅಪ್ಪು ಅಂದ್ರೆ ಪುನೀತ್, ನಾನು ಏನ್ ಹೇಳ್ತೀನಿ ಅದ್ ಮಾಡೋಣಮ್ಮ. ನಾನು ಹೇಳೋದನ್ನ ಅಬ್ಸರ್ವ್ ಮಾಡೋನು, ಅಬ್ಸರ್ವ್ ಮಾಡಿ ನನಗಿಂತನೂ ಒಂದಾವೃತ್ತಿ ಜಾಸ್ತಿ ಚೆನ್ನಾಗಿ ಮಾಡೋದು ನನಗಿಂತ. ನಾನು ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು ಹೇಳಿದ್ರೆ ಕಿಟಿ ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳ್ತದೆ ಹಾಗು ಮಾಡನು. ಏನಪ್ಪ ನೀವು ಪೆಟ್ಟಿನ ಕರಿತಾ ಇದ್ದು ಪುನೀತ್ ರಾಜ್ಕುಮಾರ್ ಸರ್ನ? ಅಪ್ಪು ಅಪ್ಪು ಇನ್ನೊಂದ್ಸರಿ ಮಾಡ ಕೃಷ್ಣ ಅಂತ ನಾನು ಆಗ ಇನ್ನೊಂದ್ಸರಿ ಮಾಡೋದು. ಆಗ ಅವ್ರು ಮಾಡ್ತಿದ್ನಲ್ಲ ನನಗಿಂತ ಒಂದಾವೃತ್ತಿ ಜಾಸ್ತಿ ಚೆನ್ನಾಗಿ ಮಾಡೋರು. ಆಗ ಎಲ್ಲರೂ ಯಾಕೆ ಚಪ್ಪಳ ತಿಟ್ಟಿದ್ರು ಅಂತ, ಚೆನ್ನಾಗಿ ಮಾಡೋರು ಇಲ್ಲ. ಅವನಿಗೆ ಆ ದಿನ ಆ ವಯಸ್ಸಲ್ಲಿ ಇವನಿಗೆ ಆಟದ ಗೊಂಬೆ ಬೇಕಾಗಿತ್ತು. ಇದನ್ನ ಪಾರ್ವತಕ್ಕ ತಂದ್ಕೊಡೋರು. ಆಮೇಲೆ ಮಾಮ ಎಸ್ ಎ ಗೋವಿಂದರಾಜ್, ಇವನು ಪೂರ್ಣಿಮಾ ನಾವೆಲ್ಟಿ ಸ್ಟೋರ್ ಅಂತ ಆಯ್ತು ಅಲ್ಲಿ ಫಿಲಿಂ ಚೇಂಬರ್ ಅಂತ, ಅಲ್ಲಿ ಎಲ್ಲ ಗೊಂಬೆಗಳು ಸಿಕ್ಕುತ್ತೆ. ಗೋವಿಂದರಾಜ್ ಹೇಳ್ಬಿಟ್ರೆ ಆ ಗೊಂಬೆಗಳ ಕೃಷ್ಣ ಏನದು ಗೊಂಬೆನಾ, ಹಾ ಈ ಅಪ್ಪು ಈಗ ಮಾಡಿ ಬಂದು ಬಂದ್ಬಿಡು ಬಾ ಅಂತ. ಹಾ ಆಯ್ತು, ಹೋಗಿ ಮಾಡ್ಕೊಂಡು ಮತ್ತೆ ಆ ಗೊಂಬೆ ಹತ್ರ ಕೊಡೋರು. ಅಲ್ಲಿ ಆ ಗೊಂಬೆ ಹತ್ರ ಎಷ್ಟು ಆಕ್ಟಿವ್ ಆಗಿದ್ದ, ಇಲ್ಲಿ ಕ್ಯಾಮ್ರಾ ಇಟ್ಟಾಗ ಅಷ್ಟೇ ಆಕ್ಟಿವ್ ಆಗಿ ಪಾತ್ರ ಮಾಡ. ಹಾಗಾಗಿ ಅವರು ಪವರ್ ಸ್ಟಾರ್ ಆಗಿದೆ. ಯಾತಕ್ಕೆ ಅಂದ್ರೆ ಎಲ್ಲರಿಗೂ ಪ್ರತಿಯೊಬ್ಬರು ನಾವು ಕೊಟ್ಟಿದ್ದ ನಮ್ಗೆ ಹೇಳ್ಕೊಟ್ಟಿದ್ದನ್ನ ಗಮನ ಇಟ್ಟು ಕೇಳಿ, ಒಂದು ಸಲ ಅಲ್ಲ ಎರಡು ಸಲ ಕೇಳಿ, ಮೂರನೇ ಸಲ ಮಾಡಕ್ ಹೋದಾಗ ಅದು ಚೆನ್ನಾಗಿ ಆಗತ್ತೆ. ಈಗ ಬತ್ತಿದ್ದಂಗೆ ಎಷ್ಟು ಗಂಟೆಗೆ ನಾನು ಹೋಗ್ಬೇಕು, 4 ಗಂಟೆಗೆ ಹೋಗ್ಬೋದಾ ಅಂತ ಪ್ರಾರಂಭನೇ ಆಗಿಲ್ಲ. ಏನ್ರಿ ಬರ್ತಿದ್ದಂಗೆ ಹೋಗ್ಬೇಕು ಅಂತೀರಲ್ಲ, ಯಾತಕ್ಕೆ ಇವತ್ತು ಡೇಟ್ ತಗೊಂಡಿಲ್ಲ? ಆಗಲ್ಲ ಸರ್, ಈ ತರ ನೀವು ಕಮಿಟ್ಮೆಂಟ್ ಇಟ್ಕೊಂಡು ನೀವು ಬರಬೇಡಿ. ಹೇಳದ್ಮೇಲೆ ಕರೆಕ್ಟ್ ಆಗಿ ಅಲ್ಲಿ ಇರ್ಬೇಕು. ಡೈರೆಕ್ಟರ್ ಮುಗೀತು, ಕ್ಯಾಮ್ರಾಮನ್ ಮುಗೀತು ಅಂತ ಹೇಳಿದಾಗ ನೀವು ಹೋಗ್ಬೇಕು ಅಂತಾರೆ, ಆಗ ನೀವು ಹೋಗ್ಬೋದು. ದಯವಿಟ್ಟು ಇದೊಂದು ಫಾಲೋ ಮಾಡಿ, ನಾಳೆ ಬೆಳೀತೀರಾ ಅಂತ ಹೇಳಿದ್ದೆ ನಾನು. ಇದನ್ನ ಕೇಳ್ತಿದ್ರು ಇವತ್ತಿನ ಜನ ಹೇಳ್ದಲ್ಲ, ಬರ್ತಿದ್ದಂಗೆ ಹೋಗ್ಬೇಕು ಅಂತಾರೆ. ಇನ್ನ ಕ್ವಾಲಿಟಿ ಬಾ ಅಂದ್ರೆ ಎಲ್ಲಿ ಬರುತ್ತೆ? ಅವಾಗೆಲ್ಲ ಸಿಲ್ವರ್ ಜುಬ್ಲಿ 100 ಡೇಸ್ ವರ್ಷವಾಯ್ತು ಬಂಗಾರದ ಮನುಷ್ಯ.
ಅಪ್ಪಾಜಿ ಶಿವಣ್ಣ ಬಗ್ಗೆ ಹೇಳೋದಾದ್ರೆ ಮತ್ತು ಇವರು ರಾಘವೇಂದ್ರ ರಾಜಕುಮಾರ್ ಅಣ್ಣ ಬಗ್ಗೆ ಹೇಳೋದಾದ್ರೆ ನಿಮ್ಮ ಅಭಿಪ್ರಾಯ? ಅಲ್ಲ, ಇಬ್ರು ಸಹೋದರರಲ್ಲ, ಇಬ್ರು ಮೂರ್ ಜನನು ಒಂದೇ ನಮ್ಮ. ಹೌದು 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 ಅಪ್ಪಾಜಿ. ಅಂದ್ರೆ ಇವರು ಒಡನಾಟಗಳು, ಇವ್ರ ಜೊತೆ ಒಡನಾಟಗಳು. ಈಗ ಪುನೀತ್ ಸರ್ ಬಗ್ಗೆ ನಿಮ್ ಪಾಪು ಈಗ ಪುನೀತ್ ಇವತ್ತಿಗೂ ರಾಘಣ್ಣ ಹೇಳಿದ ಮಾತುಗಳನ್ನ ಕೇಳ್ತಾರೆ, ಶಿವಣ್ಣ ಹೇಳಿದ್ದ ಮಾತು ಕೇಳ್ತಾರೆ. ಅವರಿಬ್ರು ಸಹೋದರರಲ್ವಾ, ದೊಡ್ಡವರಲ್ವಾ? ಆದ್ರೆ ಇವನ್ ಚಿಕ್ಕನವ್ರವಾ? ನಾನ್ ಚಿಕ್ಕನ ಅನ್ನೋದು ಇವನು ಇವನು ಮೈಂಡ್ ಅಲ್ಲಿ ಇಲ್ಲ. ಏನೋ ಶಿವಣ್ಣ ಕರೆಕ್ಟ್ ಆಗಿತ್ತ ಅದು? ರಾಘಣ ಕರೆಕ್ಟ್ ಆಗಿತ್ತ? ಕರೆಕ್ಟ್ ಆಗಿತ್ತು ಅಪ್ಪಾಜಿ. ಆ ರಾಘಣ ಮಾತಾಡೋದು ಒಂದು ಸೌಮ್ಯತೆನೆ ಬೇರೆ. ಏನೋ ರಾಘಣ್ಣನ ಮಾತು ಎಲ್ಲರಿಗೂ ಇಷ್ಟ, ಅಂದ್ರೆ ಮನೆ ಮಂದಿಗೆಲ್ಲ ಇಷ್ಟ. ಅವರು ಯಾರಿಗೂ ನೋವಿಲ್ದಂಗೆ ನಡ್ಕೊಳ್ತಾ ಇದ್ರಮ್ಮ ಅಷ್ಟೇ. ಅವನು ಎಲ್ಲಾರನ್ನು ಆದಷ್ಟು ಎಲ್ಲಾರನ್ನು ಬಹುವಚನದಲ್ಲೇ ಮಾತಾಡೋ, ಏಕವಚನದಲ್ಲಿ ಮಾತಾಡ್ತಿರ್ತಿಲ್ಲ. ಅಪ್ಪಾಜಿ, ಡ್ರಗ್ಸ್ ಮಾಫಿಯ ಬಗ್ಗೆ ಏನೈತೆ ನಿಮ್ಮ ಕಡೆಯಿಂದ ಒಂದು ಅದ್ರ ಬಗ್ಗೆ? ಸಿಗರೇಟು, ಬೀಡಿ, ಚುಟ್ಟ, ಸೆತಿ, ರಚುಡಿ, ಚಿಕ್ಕಣ, ಅದರಲ್ಲೆಲ್ಲ ಅದು ಬತ್ತಾ ಬತ್ತಾ ಇದು ಕೆಟ್ಟ ಅಭ್ಯಾಸನ ಸಿನಿಮಾ ತೋರಿಸ್ಬಾರ್ದು. ಕೆಟ್ಟದನ್ನ ಆದಷ್ಟು ತೋರಿಸ್ಬಾರ್ದು. ಒಳ್ಳೆ ವಿಷಯಗಳನ್ನೇ ಹೇಳಬೇಕು, ಒಳ್ಳೆ ವಿಷಯಗಳನ್ನೇ ಇದು ಮಾಡಬೇಕು. ನಾವು ಒಳ್ಳೊಳ್ಳೆ ವಿಷಯಗಳು ಹೇಳಿ ಕೆಟ್ಟದನ್ನ ಯಾಕೆ ತೋರಿಸೋದು? ಜನ ಕೆಟ್ಟದನ್ನ ಬೇಗ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆ ಸಾಧ್ಯ ಆಗದೆ ಬೇಡ, ಅದನ್ನು ತೋರಿಸೋದೆ ಬೇಡ ಅಂತ. ಇವತ್ತಿಗೂ ಸಿನಿಮಾದಲ್ಲಿ ರಣರಂಗ ಯಾವುದಲ್ಲೋ ಒಂದು ತಾಲಂಗೆ ಸಾಂಗ್ ಇತ್ತು, ಅದನ್ನ ಸಾಂಗ್ ನೋಡಿದ್ರು ನೋಡಿ ಬ್ಯಾಡಿ ಇದು, ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡ್ಬೇಕಾಗುತ್ತೆ. ನನ್ನ ಅಕ್ಕ ತಂಗಿಯರು ನೋಡಿದಾಗಲೇ ಇದು ಸರಿ ಇಲ್ಲ ಅಂತಾರೆ. ಇನ್ನ ಸಿನಿಮಾದ ಎಲ್ಲಾರು ನೋಡ್ಬೇಕಾದ್ರೆ ಹೇಗೆ ಈ ತರ ದಯವಿಟ್ಟು ಬೇಡ ಮಾಡಬೇಡಿ, ನಮ್ಮ ಸಿನಿಮಾದಲ್ಲಿ ಬೇಡ, ಬೇರೆ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳೋರು. ಹಾಗಾಗಿ ಇವತ್ತಿಗೂ ನಮಗೆ ಮಾತುಗಳನ್ನ ನೆನೆಸ್ಕೊಂಡಾಗ ಮೈಯೆಲ್ಲ ನಡುಗುತ್ತೆ. ನಾವು ಯಾತಕ್ಕೆ ಇವತ್ತಿಗೂ ನಾವು ಒಂದು ಸ್ವಲ್ಪ ನಯ ವಿನಯ ಭಯ ಭಕ್ತಿ ಶ್ರದ್ಧೆ ಇತ್ತು ಅಂದ್ರೆ ನಾಳೆ ದಿವಸ ಬೆಳಿಬೋದು, ಬೆಳೆಯೋರಿಗೆ ಹೇಳ್ಬೋದು, ಕೇಳೋರಿಗೆ ಹೇಳ್ಬೋದು. ನಾವು ಅದನ್ನ ಹೇಳೋದನ್ನ ಹೇಳೋ ರೀತಿ ನೀತಿ ಇರುತ್ತೆ, ಅವರು ಕೇಳೋ ರೀತಿ ನೀತಿನೂ ಇರುತ್ತೆ. ಎರಡು ಎರಡು ಸರಿಸಮವಾಗಿ ಆದಾಗ ಅದಕ್ಕೊಂದು ನ್ಯಾಯಬದ್ಧ ಅರ್ಥಬದ್ಧವಾಗಿರುತ್ತೆ. ಅಪ್ಪಾಜಿ, ಚಿತ್ರರಂಗಕ್ಕೂ ನಾಟಕರಂಗಕ್ಕೂ ಏನ್ ವ್ಯತ್ಯಾಸ ಇದೆ? ನಾನು ಆಗ್ಲೇ ನಿಮ್ಗೆ ಹೇಳಿದ್ನಲ್ಲ, ಅದು ನಾಟಕರಂಗ ಅದು ಒನ್ಸ್ ಮೋರ್, ಇದು ಒನ್ ಮೋರ್. ಅಲ್ಲಿ ಒನ್ಸ್ ಮೋರ್ ಅಂದಟ್ಗೆ ನಾವು ಎದೆ ಎತ್ತಿರ್ತೀವಿ, ಇಲ್ಲಿ ಒನ್ ಮೋರ್ ಅಂದಟ್ಗೆ ತಲೆ ಕೆರಿತೀವಿ. ಎರಡು ನಾಣ್ಯದ ಎರಡು ಮುಖ ಇತ್ತ ಹಾಗೆ, ಅದು ನಾವು ಬೆಳೆಸ್ಕೊಂಡು ಹೋಗುವ ರೀತಿ ನೀತಿಗಳಿರುತ್ತೆ. ಅಪ್ಪಾಜಿ, ನೀವು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಒಡನಾಟ ಮರೆಯಲಾಗದ ಒಂದು ಒಡನಾಟ ಏನು ಇದೆ? ಒಂದ್ಸಲ ಪಾರ್ವತಕ್ಕವರು ಹುಡುಗರನ್ನೆಲ್ಲ ಕರ್ಕೊಂಡು ಹೋಗಿದ್ರು, ಅವ್ರ ಹತ್ರ ಸ್ಟ್ಯಾಂಡರ್ಡ್ ವ್ಯಾನ್ ಇತ್ತು, ವ್ಯಾನ್ನವರಿಗೆ ಮನೇಲಿ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ನಾರಾಯಣ್ ರಾವ್ ಅಂತ, ನವಾಬ್ ಡ್ರೈವರು, ಅಣ್ಣವ್ರು ಇಷ್ಟು ಜನ ಇದ್ದು ಮನೇಲಿ, ನಾಲ್ಕು ಜನ ಇದ್ದು, ನಾಲ್ಕು ಜನ ಇದ್ದು ಇದ್ವಾ ಇದೆಲ್ಲ ಇದು ನಾನು ಪಾರ್ವತಕ್ಕ ಹೇಳಿದ್ರು ಅಣ್ಣರಿಗೆ ಒಂದು ಚೆನ್ನೀರು ಅವರು ಬಿಟ್ಟು ಆಮೇಲೆ ಚಶ್ಮಾ ಕಣಕ ಅಷ್ಟು ಅಲ್ಲಿತ್ತು ಆಯಿತು. ಎಲ್ಲ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಕಡೆ ಮಲಗಾಕೋದು. ಯೋ ಎಲ್ಲರೂ ಎಲ್ಲೋದ್ರೆ ಇದೇನೆ, ನಾನು ಒಬ್ಬನೇ ಬಿಟ್ಟು ಹೋಗಿದ್ದೀರಿ, ಇಲ್ಲಿ ಯಾರಾದ್ರೂ ಬನ್ನಿವೆ? ಎಲ್ಲರಿಗೂ ಮುಜುಗರ, ಹೋಗೋದಕ್ಕೂ ನಾಚಿಕೆ.
ನಾವೊಂಥರ ಕಾಸ್ಟ್ ಅಂತಾರ ಗೊತ್ತಾ, ನಾವು ಅವನ ಕಾಲ ಮೇಲೆ ನಾನು ಹಾಕಿ ನನ್ನ ಕಾಲ ಮೇಲೆ ಅವನ ಹಾಕೊಂಡು ತಂದ್ಕೊಂಡು ಯಾಕೊಬ್ಬ ವಿಚಿತ್ರವಾಗಿ ಮಲಗ್ತಿದ್ದ. ನಮ್ದೇ ತಾನ ಹಾಗೆಲ್ಲ ನಮ್ಮೆಲ್ಲಪ್ಪ ನಾವಪ್ಪ ನಾವೆಲ್ಲ ನಾವು ಅಲ್ಲ ಮಲ್ಕೊಂಡ್ಮೇಲೆ ನನ್ಗೆ ರಾಜ್ಕುಮಾರ್ ಅವ್ರ ಜೊತೆ ಮಲಗಿದ್ದೀನಿ ಅನ್ನೋ ಪರಿಜ್ಞಾನ ಇಲ್ಲ. ನಾವು ಅದೇ ಕಾಸಲ್ಲ ಮಲಗಿದ್ದೀವಿ ಅಂತ ಮೆತ್ತಗ ಅವ್ರ ಮೈ ಮೇಲೆ ಕೈ ಹಾಕ್ತೆ, ಮತ್ತೆ ನನ್ನ ಕಾಲ್ ತೆಗೆದ ಆದ್ಮೇಲೆ ಹಾಕ್ತೆ, ಅವರು ಕಣ್ತದ ನೋಡಿ ಬೆಡ್ಶೀಟ್ ಮುಚ್ಚಿ ಮತ್ತೆ ಮಲ್ಕೊಂಡು. ನನಗೆ ಬೆಡ್ಶೀಟ್ ಮುಚ್ಚಿಕೊಂಡಿದ್ದು ಇದು ಯಾರು ಮುಚ್ಚಿದ್ರು ಅಂತ ನನಗೆ ಇವರೇ ಮುಕ್ಕಾಲ ಮೆತ್ತಿಗೆ ಆ ಕಡೆ ಇಟ್ಟು ಒದಿಸಿ ಮಲಗಿಸು. ನಾನು ಸ್ವಲ್ಪ ಹೊತ್ತಾದ ನಂತರ ಅಣ್ಣರು ನಮ್ಮ ಕಾಲು ತೆಗೆದಿಟ್ರು. ನಿನ್ನೆಂತ ಅರಿಬೇಕಿರ್ಬೋದು ಅವ್ರ ಕೈನಲ್ಲಿ ಹೋಗಿ ನನ್ನ ಕಾಲದೇ ತಿಟ್ಟ. ನನಗೆ ನಿದ್ದೆ ಬರೋದು ಒಂದು ಕಡೆ ಆ ಕಡೆ ಹಂಗೆ ತಿರ್ಕೊಂಡೆ ಹಂಗೆ ಅನ್ನಕ್ಕೆ ಶುರು ಮಾಡ್ದು. ಯೋ ಯಾಕಯ್ಯ ಇಲ್ಲ ಸ್ವಾಮಿ ಏನೋ ಕಣ್ಣಿಗೆ ಬಿದ್ದಾಗಾಯ್ತು ಮಲ್ಕೊ ಮಲ್ಕೊ. ನನಗೆ ಎಷ್ಟು ಬೇಗ ಬೆಳಕಾದ್ರೆ ಸಾಕು ಅಂತ ಇತ್ತಲ್ಲ ಬೆಳಕಾಯಿತು. ಹೋಗಿ ಸ್ನಾನ ಮಾಡ್ಕೊಂಡೆ, ಇವ್ರಿಗೆ ಬಾದಾಮಿ ನೆನೆ ಹಾಕಿದ್ದೆ, ಬಾದಾಮಿ ಎಲ್ಲ ಅದ್ದು ಹಾಲು ಹಾಕಿ ಕೊಟ್ಟು ಶೂಟಿಂಗು ಹೊರಟಲ್ಲ. ಸ್ವಾಮಿ ದಯವಿಟ್ಟು ಬೇಜಾರ ಮಾಡ್ಕೋಬೇಡಿ, ರಾತ್ರಿ ನಾನು ಕಾಸಿಟಲ್ ಮಲ್ಕೊಂಡಿದ್ದೀನಿ ಅಂತಲೇ ನಾವಪ್ಪ ನಾವೆಲ್ಲ ಮಲಗಿದ್ದೀವಿ ಅಂತಲೇ ಕಾಲು ಹಾಕೊಂಡೆ, ನೀವು ಕಾಲು ಎತ್ತಿಟ್ರಿ. ಆಗಿಂದ ನನಗೆ ನಿದ್ದೆ ಬರೋದಂಗೆ ತಿನ್ನು ನನಗೆ ನಿದ್ದೆ. ಯೋ ನಿನ್ನ ಮೈ ಮೇಲೆ ಅರಿಯೋದು ಕೆಂಪು ರಕ್ತ, ನನ್ನ ಮೈ ಮೇಲೆ ಅರಿಯೋದು ಕೆಂಪು ರಕ್ತ. ಯಾವುದೇ ಕಾರಣಕ್ಕೆ ಏನು ಬೇಜಾರ ಮಾಡ್ಕೋಬೇಡ. ಅವ್ರ ಕಾಲನ್ನು ಒಟ್ಟರು ನೋಡಿ ಶೂಟಿಂಗ್ಗೆ ಅಲ್ಲಿವರೆಗೂ ನನಗೆ ಬೇಡ. ಆಮೇಲೆ ಹೋದ್ಮೇಲೆ ಮನಸ್ಸಾರ ಚೆನ್ನಾಗಿ ಕತ್ತೆ ನಾನು, ಪಾಪ ಇನ್ನೊಬ್ಬ ಆಗಿದ್ರೆ ಜಾಡ್ಸ್ ಒದ್ದು ಕಳ್ಸಿದ್ರು ಪಾಪ ಮುತ್ತರಾಜು ರಾಜ್ಕುಮಾರ್ ಆಗಿರೋದ್ರಿಂದ ಆ ಸೌಜನ್ಯತೆ ಅವರಿಗೆ ಆ ನಯ ವಿನಯ ಭಯ ಭಕ್ತಿ ಅನ್ನೋದು ನಮ್ಗೆ ಯಾಕೆ ಅಹಂಕಾರ ಕೊಟ್ಟ. ಅಪ್ಪಾಜಿ ನಿಮ್ಮನ್ನು ಅಣ್ಣವರು ಮನೆ ಮಗನಾಗಿ ನೋಡಿದ್ದಾರೆ. ಹಾ ಹಾ ಅದೇನೋ ಪಕ್ಕ ನಿಜ ನಿಜನೇ ಅದು ಸತ್ಯನೇ. ನಾವು ಅದಕ್ಕೆ ಕೆಲವು ಸಲ ಈಗಲೂ ಹೇಳ್ತಾ ಇರ್ತೀನಿ ಬದುಕಿರೋವರೆಗೂ ಬಂಗಾರ ಆಮೇಲೆ ಸಿಂಗಾರ ಅಂತ ಅಲ್ವಲ್ಲ. ಅದಕ್ಕೆ ನಾವು ಆದಷ್ಟು ನಮ್ಮ ಬಗ್ಗೆ ನಾವು ಕಲ್ತ್ಕೊಳ್ಳೋದು ಸಾಕಷ್ಟು ಇದೆ. ಈ ಮರಕ್ಕಿಂತ ಮರ ದೊಡ್ಡದು ಅಂತಾರಲ್ಲ, ಒಂದು ಮರಕ್ಕೆ ಒಂದೊಂದು ಚಮ್ ನೀರು ಹಾಕ್ತಿದ್ರೆ ಆ ಮರ ಆಶ್ರಯ ಜಾಸ್ತಿ ಕೊಡುತ್ತೆ, ನೆರಳು ಜಾಸ್ತಿ ಕೊಡುತ್ತೆ. ನನ್ನಂತನೂ ನೂರಾರು ಜನ ಸಾವಿರಾರು ಜನ ಬಂದು ಕೂರ್ಬೋದು. ಇವತ್ತು ಅರಳಿಕಟ್ಟೆ ಅಂತ ಹೇಳ್ತಿರಲ್ಲ, ಅರಳಿಕಟ್ಟೆಯಲ್ಲಿ ಎಷ್ಟು ಜನ ಕೂತಿರ್ತಾರೆ ನೋಡಿ. ಒಬ್ಬರ ಕಾಲಲ್ಲ ಚಪ್ಪಲಿ ಇರಲ್ಲ ನೋಡಿ, ಅದು ಒಂಥರ ಹೇಳ್ತಾರ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಆಗತೋ ಶಿವರೂಪಾಯ ವೃಕ್ಷರಾಜತೆ ನಮ್ಮ ನಮ್ಮ ಅಂತ. ಅದು ಆಶ್ರಯ ಕೊಟ್ಟಿರೋದ್ರಿಂದ ಹಿರಿಕರು ಇವತ್ತಿಗೂ ಆ ಚಪ್ಪಲಿ ಒಂದು ಬದಿನಲ್ಲಿ ಇಟ್ಟು ಆಮೇಲೆ ಅಳ್ಳಿ ಮರ ಹತ್ತುತ್ತಾರೆ. ಅಪ್ಪಾಜಿ ಕಾಡುಗಳ ವೀರಪ್ಪ ಅಣ್ಣವ್ರನ್ನ ಕಿಡ್ನಾಪ್ ಮಾಡ್ತಲ್ಲ, ಆ ಸಂದರ್ಭ ನಿಮ್ಗೆ ಏನನ್ಸುತ್ತೆ ಅಪ್ಪಾಜಿ? ನಾವು ಆಗ ಯಾವುದೋ ಒಂದು ಕಿರುಚಿತ್ರ ಚಿತ್ರೀಕರಣಕ್ಕೆ ಹೋಗಿದ್ದೆವು. ಏನ್ ಸಾರ್ ವೀರಪ್ಪ ಅಣ್ಣವ್ರನ್ನ ಹಿಡ್ಕೊಂಡು ಹೋಗ್ಬಿಟ್ರೆ
ವೀರಪ್ಪ ಎಲ್ಲಿ ಹಿಡ್ಕೊಂಡು ಹೋಗಬೇಕಾಗುತ್ತೆ ಅನ್ನೋದು. ಇಲ್ಲ ಆಗ ನ್ಯೂಸ್ ಗೊತ್ತಾಯ್ತು, ಮತ್ತೆ ನಾವು ಯಾವುದೋ ಒಂದು ನಮ್ಮ ಹತ್ರ ಏನು ಸ್ಕೂಟ್ರ್ ಇತ್ತು, ಕ್ಯಾಮ್ರಾಮ್ಯಾನ್ ಸ್ಕೂಟ್ರ್ ಇತ್ತು. ಆ ಸ್ಕೂಟ್ರಲ್ಲೇ ಸೀದಾ ಬಂದ್ರು ನಾವು. ಸೀದಾ ಬಂದು ಇಲ್ಲಿ ಮನೆ ಹತ್ರ ಬಂದಾಗ ಅಲ್ಲಿ ನಾವು ಟವಲ್ ಲುಂಗಿ ಕಟ್ಕೊಂಡಿದ್ವಲ್ಲ ಯಾರೋ ಅಂತ ನಮ್ಮನ್ನ ಪ್ಯಾಂಟ್ ಶರ್ಟ್ ಈ ಥರ ಹಾಕೊಂಡಿದ್ರೆ ಪ್ರಾಬ್ಲಮ್ ಇದೆ. ನಾನು ಅವನೋಡು ಕೃಷ್ಣ ಹೇಗೆ ಏನಂತ ಈ ಥರ ಆಯ್ತಂತಲ್ಲ ನೋಡೋಣ. ಆಗ ಓ ವಿಷಯ ಇದು. ಆಮೇಲೆ ಬಂದ ನಂತರ ಎಲ್ಲ ವಿಷಯಗಳು ಸುರಕ್ಷಿತವಾಗಿ ಎಲ್ಲ ಹೇಳ್ತಾ ಕೂತಿದ್ವಿ. ಅದು ಕೇಳ್ತಾ ಇದ್ದು ನೋಡ್ತಾ ಇದ್ದು. ಆದ್ರೂ ಆ ಸುಖಕರವಾದ ಋತುರಾಜರು ಅಲ್ಲೋಗಿ ಇಷ್ಟು ಕಷ್ಟಪಟ್ರಲ್ಲ ಅಂತ ಒಂದು ಸಲ ವ್ಯಥೆಯಾಗೋದು. ಅದಕ್ಕೆ ಎಲ್ಲದಕ್ಕೂ ಸಿದ್ಧರಾಗಿರ್ಬೇಕು ಅಂತ ಅವರೇ ಹೇಳ್ತಾ ಇದ್ರು. ಯಾವುದು ಇದು ನಂದಲ್ಲ, ಎಲ್ಲ ನಮ್ದು ಮಾಡ್ಕೋಬೇಕು ನಾವು ಅಷ್ಟೇ. ಅಪ್ಪಾಜಿ ನೀವು ಇಷ್ಟೆಲ್ಲ ದೊಡ್ಡ ಹೆಸರು ಮಾಡಲು ನಿಮ್ಮ ಶ್ರೀಮತಿಯವರ ಸಹಕಾರ ಎಷ್ಟಿದೆ? ಸಂಪೂರ್ಣ ಬೆಂಬಲ ಇತ್ತು ಅವರು. ಮನೆಯಿಂದ ನಾನು ಹೊರಗಡೆ ಹೋಗ್ಬೇಕಾದ್ರೆ ಸರಿಯಾಗಿ ಮಾತಾಡೋದನ್ನ ಕಲೀರಿ, ತಾಳ್ಮೆ ಇರಲಿ. ತಾಳಿಯವರು ಬಾಳಿಯ ಅಂತ ದೊಡ್ಡವರು ಹೇಳ್ತಾರಲ್ಲ ಅದು ಸತ್ಯವಾದ ಮಾತು. ಆತುರ ಕಾತುರ ಬೇಡ, ಸ್ವಲ್ಪ ಹೇಳೋದನ್ನ ಗಮನ ಇಟ್ಟು ಕೇಳ್ಕೊಂಡು ಆಮೇಲೆ ನಿಮ್ಮ ಕೆಲಸ ಕಾರ್ಯ ಮುಂದುವರಿಸಿ. ಹಾಗಾಗಿ ಆ ಪುಣ್ಯಾತ್ಕೀರ್ತಿ ಸಹಕಾರ ನನಗೆ ಅಪಾರ. ಅಪ್ಪಾಜಿ ಇಷ್ಟೊತ್ತು ನಮ್ಮೊಂದಿಗೆ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ತೆ, ದೇವರು ಒಳ್ಳೇದು ಮಾಡಲಿ.